ಕರದರ್ಶನ ಶ್ಲೋಕ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ. ಪ್ರಭಾತೆ ಕರದರ್ಶನಂ. ಪ್ರಭಾತೆ ಕರದರ್ಶನಂ. ಅರ್ಥ: ಕೈಯ ತುದಿಯಲ್ಲಿ ಲಕ್ಷ್ಮಿಯು, ಕೈಯ ಮಧ್ಯದಲ್ಲಿ ಸರಸ್ವತಿಯು, ಕೈಯ ಬುಡದಲ್ಲಿ ಗೌರಿಯೂ ಇರುವರು. ಆದ್ದರಿಂದ ಬೆಳಗಿನ ಹೊತ್ತು ಕರದರ್ಶನ ಮಾಡಬೇಕು. ಬಿಲ್ವಪತ್ರ ಶ್ಲೋಕ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಮೇಕಂ ಬಿಲ್ವಶಿವಾರ್ಪಣಂ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಮೇಕಂ ಬಿಲ್ವಶಿವಾರ್ಪಣಂ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಮೇಕಂ ಬಿಲ್ವಶಿವಾರ್ಪಣಂ. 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 ಅರ್ಥ: ಮೂರು ದಳವುಳ್ಳ, ತ್ರಿಗುಣಾಕಾರವುಳ್ಳ, ಮೂರು ಕಣ್ಣುಳ್ಳ, ಮೂರು ಆಯುಧ ಸ್ವರೂಪವಾಗಿರುವ, ಮೂರು ಜನ್ಮಗಳ ಪಾಪವನ್ನು ನಾಶಪಡಿಸುವ ಒಂದು ಬಿಲ್ವಪತ್ರೆಯು ಶಿವನಿಗೆ ಅರ್ಪಿತವಾಗಲಿ. ಪುಷ್ಪವನ್ನು ಮುಡಿದುಕೊಳ್ಳುವಾಗ ಹೇಳುವ ಶ್ಲೋಕ. ತವ ಪಾದಾರ್ಪಿತಂ ಪುಷ್ಪಂ ಯತ್ ಪುಷ್ಪಂ ಶಿರಸಾವಹಂ ಕೋಟಿ ಜನ್ಮ ಕೃತಂ ಪಾಪಂ ಮುಚ್ಯತೆ ನಾತ್ರ ಸಂಶಯಃ. ತವ ಪಾದಾರ್ಪಿತಂ ಪುಷ್ಪಂ ಯತ್ ಪುಷ್ಪಂ ಶಿರಸಾವಹಂ ಕೋಟಿ ಜನ್ಮ ಕೃತಂ ಪಾಪಂ ಮುಚ್ಯತೆ ನಾತ್ರ ಸಂಶಯಃ. ತವ ಪಾದಾರ್ಪಿತಂ ಪುಷ್ಪಂ ಯತ್ ಪುಷ್ಪಂ ಶಿರಸಾವಹಂ ಕೋಟಿ ಜನ್ಮ ಕೃತಂ ಪಾಪಂ ಮುಚ್ಯತೆ ನಾತ್ರ ಸಂಶಯಃ. ಮುಚ್ಯತೆ ನಾತ್ರ ಸಂಶಯಃ. ಮುಚ್ಯತೆ ನಾತ್ರ ಸಂಶಯಃ. ಅರ್ಥ: ನಿನ್ನ ಪಾದಗಳಿಗೆ ಅರ್ಪಿಸಿದ ಪುಷ್ಪವನ್ನು ನಾನು ಶಿರದಲ್ಲಿ ಧರಿಸಿದಾಗ ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪವು ಪರಿಹಾರವಾಗುವುದು ಸಂಶಯವೇ ಇಲ್ಲ. ಅಗ್ನಿ ಪ್ರಾರ್ಥನೆ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಹವ್ಯವಾಹನಂ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ
देहि मे हव्यवाहना। श्रद्धां मेधां यशः प्रज्ञां विद्यां बुद्धिं श्रियं बलम् आयुष्यं तेज आरोग्यं देहि मे हव्यवाहना। देहि मे हव्यवाहना। देहि मे हव्यवाहना। श्री आंजनेय स्तोत्र। उल्लङ्घ्य सिन्धुसलिलं सलीलं यः शोकवह्निं जनकात्मजायाः आदाय तेनैव ददाह लङ्कां नमामि तं प्राञ्जलिराञ्जनेयम्। उल्लङ्घ्य सिन्धुसलिलं सलीलं यः शोकवह्निं जनकात्मजायाः आदाय तेनैव ददाह लङ्कां नमामि तं प्राञ्जलिराञ्जनेयम्। उल्लङ्घ्य सिन्धुसलिलं सलीलं यः शोकवह्निं जनकात्मजायाः आदाय तेनैव ददाह लङ्कां नमामि तं प्राञ्जलिराञ्जनेयम्। नमामि तं प्राञ्जलिराञ्जनेयम्। नमामि तं प्राञ्जलिराञ्जनेयम्।